ನೋಡ್ತಾ ಇದೆ ಈ ಓರಿಕರುಗಳು ದೊಡ್ಡವಾಗ್ಲಿ ಈ ಗಾಡಿ ಸರಿ ಮಾಡಿ ಅದ್ರ ಮ್ಯಾಕ್ ನಿನ್ ಕೂರ್ಸ್ಕೊಂಡು ಹೋಯ್ತಾ ಇದ್ರೆ ಇಡೀ ಊರಿನ ಜನ ನಿಂತ್ಕೊಂಡು ತೇರು ನೋಡ್ದಂಗ್ ನೋಡ್ಬೇಕು. ಏನ್ರ ನೋಡ್ತಾ ಇದ್ದೀರಾ? ಎತ್ಕೊಂಡ್ರೆ ಆಸ್ಪತ್ರೆಗೆ ಹೋಗವ. ಏನಾದ್ರ ಬುದ್ಧಿ ಆಯ್ತಾ ಪಟೇಲ್ರೆ? ಹಬ್ಬೆ ಕಚ್ಚಿದ್ರೆ ಹೆಬ್ಬಾಗ್ಲಿಕ್ಕೂ ಸುದ್ದಿ ಇಲ್ಲ ಅನ್ನೋ ಗಾದೆನೇ ಐತೆ. ಅಂತದ್ರಾಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋ ಗಂಟ ಜೀವ ಉಳ್ದಾತ. ಇವಳು ಜೀವ ಉಳಿಸ್ಕೋಬೇಕು ಅಂದ್ರೆ ಮೊದ್ಲು ಹೋಗಿ ಜಾನವನ್ನು ಅವಳ ಮಗ ನಂಜುಂಡಿನ ಕರ್ಕೊಂಬನ್ನಿ. ಜಾನವ ನನ್ ಮಗ್ಳಿಗೆ ಹಬ್ಬೆ ಕಚ್ಬಿಟ್ಟಿದೆ. ನನ್ನ ವಂಶದ ಕೊಡಿನ ನೀನೇ ಕಾಪಾಡ್ಕೊಡ್ಬೇಕು. ಬಾ ಜಾನವ ಹೋಗೋಣ. ಜಾನವ ಜಾನವ ನಂಜುಂಡಿ, ನೀನಾದ್ರೂ ಅಮ್ಮಂಗೆ ಹೇಳು ನಂಜುಂಡಿ. ನಿನ್ ಕಾಲಕ್ಕೆ ಬೀಳ್ತೀನಿ, ಕಾಲಕ್ಕೆ ಬೀಳ್ತೀನಿ. ಜೀವಕ್ಕೇನು ಅಪಾಯ ಇಲ್ಲ. ತಗ ಜ್ಞಾನ ಬಂದ ಮ್ಯಾಕೆ ಈ ಔಷಧಿ ಕುಡಿಸು, ಎಲ್ಲ ಸರಿತದೆ. ಮಗ ನೋಡಿ, ಜಾನವ
ಯಾವ ರಂಗ ಬಂದು ನಮ್ ಪುಟ್ಟಿ ಜೀವ ಉಳಿಸ್ಬಿಟ್ಟೆ ಕಣವ. ಸಾಕು ಕಣ್ರಪ್ಪ, ಸಾಕು. ಬಾಯಿ ಕಿವಿ ಇದ್ದೆ ನಮ್ಮನ್ನ ಹಿಂಗ ಆಡಿಸ್ಬಿಟ್ಟು ಅವ್ ಎರಡೂ ಇಲ್ದೆ ಕೊಲ್ಲ ದೇವ್ರಾಗಿದ್ದಿದ್ರೆ ಆಡಂಗೂ ಇರ್ಲಿಲ್ಲ, ಅನುಭವಿಸಂಗೂ ಇರ್ಲಿಲ್ಲ. ನೀ ಏನೇ ಹೇಳು, ನಿನ್ನ ಮಗ ಮಾಡಿದ ತೆಪ್ಪಿಂದ್ಲೇ ಅಲ್ವಾ ಈಟೆಲ್ಲ ಆಗಿದ್ದು? ಹಾ, ತಪ್ಪೆ. ನಾ ಮಾಡಿದ ತಪ್ಪೆ. ನೀವ್ ಹೇಳ್ದಾಗೆಲ್ಲ ಕೇಳ್ಕೊಂಡು ಚೀತಾ ಜೈಲು ಅಂತ ಅನುಭವಿಸ್ನಲ್ಲ, ಅದನ್ನ ಮಾಡಿದ ತಪ್ಪೆ. ಏನ್ ತಪ್ಪು ಮಾಡ್ತಿದ್ರು? ಪಂಚಾಯತಿ ಕಟ್ಟೆ ಮರುವಾದ ಉಳಿಸಕ್ಕೋಸ್ಕರ ಬಾಯಿ ಮುಚ್ಕೊಂಡಿದ್ನಲ್ಲ, ಅದು ನಾ ಮಾಡಿದ ತಪ್ಪೆ. ದೊಡ್ಡನವ್ರೆ, ಏನಂದ್ರಿ? ಊರ್ ಆಸ್ತಿ ಕಬಳ್ಸಕ್ ಬಂದಿರೋ ಕಳ್ಳನ್ ಮಗ ಅಂದ್ರ ನನ್ನ? ಹೌದು. ನೀವ್ ಕದ್ದ ನಿಮ್ ತಮ್ಮನ್ ಮುಗುಸಾರನ ಅವ್ರ ಹತ್ರ ಕೊಟ್ಟು ನಿಮ್ ಹೆಸರು ಹೇಳಿದೆ ನಿಮ್ ಮರುವಾದ ಉಳಿಸ್ತ ನೋಡಿ, ನಾನು ಕಳ್ಳನೇ. ಧರ್ಮಣ್ಣವ್ರೆ, ನಿಂತ್ಕೊಳ್ಳಿ. ನೀವು ಮಾಡಿದ ತಪ್ಪನ್ನ ನನ್ ಮೇಲೆ ಹೊರಿಸಿ ಆದ್ರ ಮಾಡಕ್ ಹೋಯ್ತಿದ್ದೆ ಅಂತ ಹೇಳಿದ್ರಲ್ಲ ನೀವು. ನಾನು ಆ ರೀತಿ ಓದ್ ಮನೆಲ್ಲ ಮೈ ಮೇಲೆ ಬಿದ್ದು ಆದ್ರ ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ಇಡೀ ಊರ್ಗೂರೇ ಸೂಳ್ಗಿರಿ ಆಗೋಗೋದು. ಹೆಣ್ಣು ಅಂದ್ರೆ ದೇಹದ ಚಪ್ಪಲ ತೀರ್ಸಕ್ಕಿರೋ ದಾತಿ ಅಂತ ತಿಳಿದಿರೋ ನೀವು, ಮನ್ಸನ್ ಕೊಳೆ ತೆಗಿಯೋ ದೈವ ಅಂತ ತಿಳಿದಿರೋ ನಾನು. ಏನೋ ಆಗಿದ್ದಾಗೋಯ್ತು, ಮರ್ತು ಬಿಡು ನಂಜುಂಡೆ. ಏನ್ ಮರಿಲಿ ಕೆಂಪಣ್ಣ? ಯಾಕೆ ಮರಿಲಿ? ನಂಜುಂಡಿ, ನಿನಗೋಸ್ಕರ ನಮ್ಮ ಪ್ರಾಣನೇ ಕೊಡ್ತೀವಂತ ಹೇಳಿದವರು ಇವತ್ತು ಪಂಚಾಯತಿ ಕಟ್ಟೆಯಲ್ಲಿ ನಮ್ಮವ್ವ ಗೋಳಾಡ್ತಾ ನಿಮ್ಗಳ ಕಾಲು ಹಿಡ್ಕೊಂಡ್ರು ನನ್ನನ್ನು ಯಾರು ಅಂತ ಗೊತ್ತಿಲ್ದಿರ ಹಾಗೆ ಕಲ್ಲಾಗಿ ನಿಂತ್ಬಿಟ್ಟಿದ್ರಲ್ಲ. ಎಲ್ಲ ಅಷ್ಟೇ. ಬಾಳೆಲ್ಲ ವೈಭವ ಊಟ ಮುಗಿಯೋವರೆಗೂ ಅಷ್ಟೇ, ಆಮೇಲೆ ತಿಪ್ಪೆಗೆ ಬಿಸಾಕವ್ರೆ. ನಂಗೋಸ್ಕರ ಕೈ ತುತ್ತಿಟ್ಟು ತೊಟ್ಟು ಕಣ್ಣೀರಿಟ್ಟಿರೋರಂದ್ರೆ ಈ ಊರಿನ ಹೆಣ್ಮಕ್ಳು. ಈ ದೇಹ ಮಣ್ಸೇರ ಗಂಟ ನಿಮ್ಗಳ ಋಣನ ಮರೆಯಕ್ಕಿಲ್ಲ. ಏನು ತಪ್ಪು ಮಾಡಿದ್ರೆ ಲಕ್ಷ್ಮಿಗೂ ಕಳಂಕ ಹಚ್ಬಿಟ್ರಲ್ಲ ನೀವೆಲ್ಲ. 3 ಜನ ತಂಗಿದ್ರ ಮದುವೆ ಆದ್ರು ಮದುವೆ ಇಲ್ದೆ ತವ್ರ ಮನೇಲೆ ಉಳಿಯಂಗಾಗಿದೆಯಲ್ಲ ಅವಳ ಬದುಕು. ಎಲ್ಲಿ ಯಾರಾದ್ರೂ ಒಬ್ಬ ಮುಂದೆ ಬಂದು ಅವಳಿಗೊಂದು ಬಾಳ್ ಕೊಡಿ, ಅದ್ಯಾವ್ರು ಬೆಚ್ತಾನೆ? ಯಾಕೆ ಮಾತು ಬರ್ದಿರೋ ಮೂಕಿ ಅಂತ ತಾತ್ಸಾರನ? ನಿಮ್ ಕೈಲಾಗೋ ಕೆಲ್ಸನ ನಾನ್ ಮಾಡಿ ತೋರಿಸ್ತೇನೆ. ರಾಮಣ್ಣವ್ರೆ, ಇದಕ್ಕೆ ನಿಮ್ಗೆ ಒಪ್ಕೈತಾನೆ? ನಮ್ ಜಾತಿ ಹುಡುಗಿನ ನೀನೇಗೆಲ್ಲ ಮದುವೆ ಆಯ್ತ್ಯಾ? ಜಾತಿ ಕುಲ ಇದೆಲ್ಲ ಯಾರು ಮಾಡಿದ್ದು? ಅದ್ಯಾವ್ರು ಮಾಡಿದ್ನಾ? ಇಲ್ಲ ಹಣೆ ಮೇಲೆ ಬರ್ತಿದ್ಯಾ? ಇದೆಲ್ಲ ನಾವಾಗೆ ಬೆಳೆಸ್ಕೊಂಡ್ ಬಂದಿರೋ ವಿಷವೃಕ್ಷಗಳು. ಜಾತಿ ಹುಟ್ಟಿದ್ದು ಹುಟ್ಟಿನಿಂದಲ್ಲ, ಮಾಡೋ ವೃತ್ತಿಯಿಂದ. ನೀವಿದನ್ನೇ ನಂಬೋದಾದ್ರೆ ನಾನ್ ಗಂಟೆ ಹಿಡಿದ್ರೆ ಬ್ರಾಹ್ಮಣನಾಗ್ಬಲ್ಲೆ, ಕತ್ತಿ ಹಿಡಿದ್ರೆ ಕ್ಷತ್ರಿಯನಾಗ್ಬಲ್ಲೆ, ತಕಡಿ ಹಿಡಿದ್ರೆ ವೈಶ್ಯನಾಗ್ಬಲ್ಲೆ, ನಿಮ್ಮ ಮಣ್ಣು ತುಳಿದ್ರೆ ಕುಂಬಾರನೂ ಆಗ್ಬಲ್ಲೆ. ಲಕ್ಷ್ಮಿ, ನಿನಗೊಪ್ಪಿಗೆ ಇದ್ರೆ ಯಾರಿಗೂ ಹೆದರ್ಬೇಕಾಗಿಲ್ಲ. ನನ್ನ ಮೇಲೆ ನಂಬಿಕೆ ಇದ್ರೆ ಧೈರ್ಯವಾಗಿ ಬಾ, ನಾನಿದ್ದೀನಿ. ಎಲ್ಲಿವರೆಗೂ ಈ ಜಾತಿ ಮತದ ಸಾಮ್ರಾಜ್ಯ ನಮ್ಮನ್ನೆಲ್ಲ ಆಳುತ್ತೋ
ಅಲ್ಲಿವರೆಗೂ ಯಾವ ಊರು ಕೆರೆನೂ ಉದ್ಧಾರ ಆಗಲ್ಲ. ಇವತ್ತಿಗೆ ಈ ಊರಿನ ಋಣ ಮುಗೀತು ಮುಗೀತು. ಪುಟ್ಟಿ, ನಂಜುಂಡಿನೂ ಅವ್ರ ಹವಾನು ಬಂದು ನಿನ್ನನ್ ಬದುಕಿಸ್ಬಿಟ್ರು ಕಂದ. ಹೌದು ಪುಟ್ಟ, ತಪ್ಪು ಮಾಡ್ಬಿಟ್ಟೆ ಅಮ್ಮ, ತಪ್ಪು ಮಾಡ್ಬಿಟ್ಟೆ. ಪಂಚಾಯತಿ ಕಟ್ಟೆಯಲ್ಲಿ ನಾನು ಹೇಳಿದ್ದೆಲ್ಲ ಸುಳ್ಳು. ನಂಜುಂಡಿದೇನು ತಪ್ಪಿಲ್ಲ. ನಂಜುಂಡಿ ನನ್ನ ಪ್ರೀತಿಸ್ಲಿಲ್ಲ ಅಂತ ನಾನೇ ಹೀಗೆಲ್ಲ ಸುಳ್ಳು ಹೇಳ್ದೆ. ಅಮ್ಮ, ತಪ್ಪೆಲ್ಲ ನಂದೆ ನಂದೆ. ತಪ್ಪು ಮಾಡ್ಬಿಟ್ವಿ ಕಂಡ್ರಲ್ಲ, ತಪ್ಪು ಮಾಡ್ಬಿಟ್ವಿ. ಬಂದ್ರಲ್ಲ, ಮೊದ್ಲು ಅವನ ಹತ್ರ ಕ್ಷಮೆ ಕೇಳೋಣ. ಯಾಕೆ ಹೇಳ್ತಾ ಇದೀಯ? ನಂಜುಂಡಿ ಜಾನವ ಎಲ್ಗೋದ್ರೆ? ಬೀಗ ದಿಸ್ಲು ನನ್ ಕೈ ಕೊಟ್ಟು ಮನೆನ ನೀವೇ ಇಟ್ಕೊಳ್ಳಿ ಅಂತೇಳಿ ಗಾಡಿಯಾಗ ಹೊಟ್ಟೋದ್ರು. ನಾ ಎಷ್ಟ್ ಹೇಳಿದ್ರು ಕೇಳಿ. ಎತ್ ಕಡೆಗ್ ಹೋದ್ರವ್ವ? ದೇವಸ್ಥಾನ ಕಡೆಗೆ ಹೋದ್ರು. ದೇವಸ್ಥಾನಕ್ಕೆ ನೋಡವಾ. ತಾಯಿ ಮಗ ಊರ್ ಬಿಟ್ರು ಆಚಾರ ಬಿಟ್ಟಿಲ್ಲ. ದೇವರಿಗೆ ಮೀಸಲಿಟ್ಟೇ ಹೋಗಿದ್ದಾರೆ. ಮಗು ಮನುಷ್ಯನಂತ ನಂಜುಂಡಿ ನಮ್ಮೂರಿನ ಬರಾನೇ ನೀಗಿಸ್ಬಿಟ್ಟ. ಈಗ ಊರೆಲ್ಲ ಹಸಿರಾಗೋ ಸಮಯದಲ್ಲಿ ನೀವು ಅವ್ರನ್ನ ಊರ್ ಬಿಟ್ಟು ಆಚೆ ಕಟ್ಟಿದ್ರಲ್ಲ, ನೀವೆಲ್ಲ ಮನುಷ್ಯರ? ಸಾಹೇಬ್ರ, ನಮ್ಮೂರಿಗೆ ಒಂದು ಸ್ಕೂಲ್ ಬೇಕು ಅಂತಿದ್ದ. ಆ ಸ್ಕೂಲಿಗೆ ಬೇಕಾಗಿರೋ ಜಮೀನ್ ಬಗ್ಗೆ ಮಾತಾಡ್ತಾ ಇದ್ರೆ ಅದನ್ನೇ ಅಪಾರ್ಥ ಮಾಡ್ಕೊಂಡು ಅವನನ್ನ ಕಳ್ಳ ಅಂತ ಭಾವಿಸಿದ್ರಲ್ಲ. ಇಷ್ಟು ವರ್ಷ ಅವನ ಜೊತೆಗಿದ್ದು ಇಷ್ಟೇನ ಅವನ ಅರ್ಥ ಮಾಡ್ಕೊಂಡಿದ್ದು. ಛೇ, ಎಂಥ ಅನ್ಯಾಯ. ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ. ನಾವು ಪಾಪಿಗಳು, ಅವನು ಪುಣ್ಯಾತ್ಮ. ಎಲ್ಲಿ ಹೋದ್ನೋ? ತಾಯಿ, ನಾ ಆಡ್ ಬೆಳೆದ ಈ ಹಳ್ಳಿ ಮೆಟ್ಲನ್ನ ಸದಾ ಕಾಲ ಹಸಿರಾಗಿಡವ.